ನವಿಲ್ಗರಿ ಬೇಕಾ? ಸರೋಜಾ ಸರೋಜಾ ಬಾರಿ ಓದ್ತಾಯ್ತು, ಅಪ್ಪ ಕರೀತಾರೆ. ಸಿಕ್ಕಿದ್ರೆ ಈಗ್ಲೂ ಮಗು ಆಗ್ಬಿಡ್ತೀನಿ. ಪಪ್ಪ ಹೇಳು. ಆಕ್ಚುಲಿ ನನ್ನ ಬರ್ತಡೇ ದಿವಸನೇ ಸೂಜಿ ಅವರ ಅಮ್ಮನ್ ಬರ್ತಡೇ. ರಿಯಲಿ ನೈಸ್. ಅದಕ್ಕೆ ಸೂಜಿ ಅವ್ರ ಅಮ್ಮಂಗೆ ಗಿಫ್ಟ್ ಕೊಡ್ಬೇಕು ಅಂತಿದ್ದಾಳೆ. ಗುಡ್, ಕೊಡ್ಲಿ. ವೆರಿ ಗುಡ್ ಸೂಜಿ. ಆದ್ರೆ ಅವರಮ್ಮಂಗೆ ಅಂಗಡಿ ಸಿಗೋ ಗಿಫ್ಟ್ ಅಲ್ಲ. ಮತ್ತೆ ಅಂಕಲ್, ನಮ್ಮಮ್ಮ ಚಿಕ್ಕವರಿರುವಾಗ ಅವ್ರ ತೋಟದಲ್ಲಿ ಒಂದು ದೊಡ್ಡ ಮರ ಇತ್ತಂತೆ. ಆ ಮರದ ಕೆಳಗಡೆ ಒಂದು ಡಬ್ಬಿ ಮುಚ್ಚಿಕ್ಕಿದೆ ಅಂತೆ. ಸರಿ. ಅದ್ರೊಳಗಡೆ ಒಂದು ನವಿಲ್ಗರಿ ಇಟ್ಟಿದ್ರಂತೆ. ಅದ್ ಹಾಗೆ ಇಟ್ರೆ ಅದು ಚಿನ್ನದ ಗರಿ ಆಗತ್ತಂತೆ. ಸೊ ಆ ಚಿನ್ನದ ಗರಿ ಬೇಕಂತ? ಅದವ್ರ ಅಜ್ಜಿ ತಾತನ ಹಳ್ಳಿ ಕೆಂಪಸಾಗರ, ಅಲ್ಲಿದ್ದಾರೆ. ಅವ್ರನ್ನ ಕೇಳಿದ್ರೆ ತೋಟ ತೋರಿಸ್ತಾರೆ. ಆ ತೋಟದಲ್ಲಿ ಒಂಟಿ ಮರ ಹುಡುಕಿ ಹಳ್ಳ ತೊಡಿ ಡಬ್ಬಿ ತರ್ತೀವಿ. ನಿಮ್ಮನ್ನ ಡ್ರೈವರ್ ಜೊತೆ ಕಳಿಸ್ಕೊಡ್ತೀನಿ. ಆಗ್ಬೋದಾ? ಹೋಗ್ತೀರಾ? ಆಯ್ತು. ಥ್ಯಾಂಕ್ಸ್ ಪಪ್ಪಾ. ಥ್ಯಾಂಕ್ಸ್ ಅಂಕಲ್. ಯಾರು? ನಮ್ ಜಲ್ಜನ್ ಮಕ್ಳಲ್ವಾ? ನಿಮ್ಗಂತ ಕಣ್ ಪೊರೆ ಬಂದ್ಮೇಲೆ ಎಲ್ಲಾ ಮಕ್ಳು ಒಂದೇ ತರ ಕಾಣ್ತವೆ. ನಮ್ಮ ಮಕ್ಳನ್ನ ಮಾತ್ರ ಹಂಗ್ ನೋಡ್ಲಿಲ್ಲ ನೀನು. ಯಾಕೆ? ಒಂದ್ ಹೆಣ್ಣನ್ನ ಹುಟ್ಟೇ ಇಲ್ಲ ಅನ್ಕೊಂತೀಯ? ಸರೋಜ. ಅವಳ ಹೆಸರನ್ನ ಮಾತ್ರ ತೆಗಿಬೇಡ. ಅವಳು ಯಾವತ್ತೋ ಸತ್ಲು ಆ ಜಾತಿ ಕೆಟ್ಟ ಒಂದು ಮದುವೆ ಆಗಿದ್ದ ದಿವಸನೇ. ನಾವು ಬೆಂಗಳೂರಿಂದ ಬಂದಿದ್ದೀವಿ ಅಜ್ಜಿ. ಯಾಕೆ? ಕಳ್ತೋಗಿರೋದನ್ನ ಹುಡುಕಿ ಬಿಟ್ಟೋಗಿರೋದನ್ನ ಜೋಡಿಸ್ಕೊಳ್ಳೋಣ ಅಂತ. ಎಷ್ಟ್ ಚೆನ್ನಾಗ್ ಮಾತಾಡ್ತಿದ್ದಾವ ಗೌರ. ಏನ್ರಮ್ಮ ನಿಮ್ಮ ಹೆಸರು? ನನ್ನ ಹೆಸರು ರಶ್ಮಿ. ನನ್ನ ಹೆಸರು ಸೂಜಿ. ನೀವು ಸಿಟಿಯಿಂದ ಬಂದಿರೋ ಟೀಚರ್ ಕಡೆಯವ್ರಾ? ಹೌದು. ನೋಡಿ, ಅವ್ರು ಬರೋರ್ಗು ನೀವಿಬ್ರು ಇಲ್ಲೇ ಇರಿ. ಹಲೋ ಪಪ್ಪ. ರಶ್ಮಿ ಪುಟ್ಟ, ಊರ್ ಸೇರಿದ್ರಾ? ಓ, ಸೇರ್ಕೊಂಡ್ವಿ. ಎಷ್ಟ್ ಚೆನ್ನಾಗಿದೆ ಗೊತ್ತಾ? ಇಟ್ ಇಸ್ ಸೋ ಬ್ಯೂಟಿಫುಲ್. ಇಲ್ಲಿದ್ರೆ ಇಲ್ಲೇ ಇದ್ಬಿಡೋಣ ಅನ್ಸುತ್ತೆ. ಓಕೆ ಪುಟ್ಟ. ಪಪ್ಪ, ಇವತ್ತು ಸೂಜಿ ಅವರಮ್ಮ ಬಚ್ಚಿಟ್ಟಿದ್ರಲ್ಲ ಆ ನವಿಲ್ಗರಿ, ಅದನ್ನ ಹುಡುಕಿ ನಾಳೆ ತಗೊಂಡ್ಬಂದ್ಬಿಡ್ತೀವಿ. ಹೌದಾ? ಓಕೆ ಪುಟ್ಟ, ಇಬ್ರು ಸೇರ್ಕೊಂಡು ತರಲೆ ಮಾಡ್ಬಿಡಿ. ಓಕೆ ಪಪ್ಪ, ಬಾಯ್. ಓಕೆ ಬಾಯ್. ಏನ್ ಹೆಸರು? ಯಾಕೆ? ಅದ್ ಸರಿ. ಗುಂಡಿಗೆ ನೋಡಿದ್ರೆ ತುಂಬಾ ಎಕ್ಸ್ಪೀರಿಯನ್ಸ್ ಇರೋ ಆಗಿದೆ ಸಿದ್ಲಿಂಗು. ತುಂಬಾ ನೋಡ್ಬಿಟ್ಟಿದ್ದೀನಿ ನಿಮ್ಮಂತ ಡಾನ್ಗಳನ್ನ. ದಾಸಪ್ಪ ಗೊತ್ತಲ್ವಾ? ಯಾರು? ಬಡ್ಡಿ ದಾಸಪ್ಪ. ಅವನಿವಾಗ ಎಲ್ಲಿದ್ದಾನೆ ಗೊತ್ತು ತಾನೆ? ಒಳಗೆ ಹೋಗಿದ್ದೆ. ಶ್ರೀವಾಸ್ತವ, ನಿಮ್ ಬಾಸ್ ಸೊಳ್ಳೆ ಹೊಡೆದಾಗ ಹಾಕ್ಬಿಡ್ತೀವಿ. ನೀವು ಹಂಗೆ ಮಾಡಲ್ಲ. ನಿಮಗ್ ಬೇಕಾಗಿರೋದು ಅವ್ರ ಸೈಟ್. ವಿಷಯನ್ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ. ನಿಮ್ ಬಾಸ್ ಸೈನ ತಲೆ ಮೇಲೆ ಹೊಡೆದಾಗ ಮಾಡಿ ಸಬ್ ರಿಜಿಸ್ಟರ್ ಆಫೀಸ್ ನಲ್ಲಿ ಇಸಿ ತೆಗೆಸ್ಬಿಡ್ತೇನೆ. ಚೀಟಿಗೆ ಹೊಡೆಯೋಷ್ಟ್ರಲ್ಲಿ. ಅಷ್ಟು ಸುಲಭ ಅಲ್ಲ. ನಮ್ ಬಾಸು ಸೌಂಡ್ ಪಾರ್ಟಿನೇ. ನನಗೆ ನಿನ್ ವರ್ಷೆ ಸೆರೋಗ್ಲಿಲ್ಲ ನೋಡು. ಆ ನಿನ್ ಶ್ರೀನಿವಾಸನ್ ಮುಗಿಸೋಕೆ ನನ್ನ ಹತ್ರ ಸುಮಾರು ದಾರಿಗಳಿದಾವೆ.